ಸನಾತನವು ಬಟ್ಟೆ ಅಥವಾ ಗುರುತು ಅಲ್ಲ, ಮಸ್ತಕದ ತಿಲಕ ಮಾತ್ರವಲ್ಲ. ಯಾವುದು ಸದಾ ಇತ್ತು ಸದಾ ಇರುತ್ತದೆ, ಅದೇ ಸನಾತನ ತತ್ವ. ದೇವಾಲಯ ಪೂಜೆ ಮಾರ್ಗ ಅನೇಕ, ಆದರೆ ಸತ್ಯಕ್ಕೆ ಒಂದೇ ದಾರಿ. ಬದಲಾಗುವುದೇ ಧರ್ಮವಲ್ಲ, ಬದಲಾಗದದ್ದೇ ಸತ್ಯ, ಅದೇ ಸನಾತನ ತತ್ವ. ಬಾಲ್ಯ ಬದಲಾಯಿತು, ಯೌವನ ಬದಲಾಯಿತು, ವಾರ್ಧಕ್ಯವು ಬರುತ್ತದೆ. ಇಂದು ನಾನು ಎಂದು ಕರೆಯುವುದು ನಾಳೆ ಮಣ್ಣಾಗುತ್ತದೆ. ನಗು ಬದಲಾಗುತ್ತದೆ, ಕಣ್ಣೀರು ಬದಲಾಗುತ್ತದೆ, ಮಿತ್ರರು ಸಂಬಂಧಗಳು ಬದಲಾಗುತ್ತವೆ. ಮನವು ಪ್ರತಿಕ್ಷಣ ಬಣ್ಣ ಬದಲಿಸುತ್ತದೆ. ಹಾಗಾದರೆ ನೀನು ಯಾರನ್ನು ನಿನ್ನದು ಎನ್ನುತ್ತೀಯ? ಬಂದದ್ದು ಹೋಗುತ್ತದೆ, ನಿರ್ಮಿತವಾದುದು ಕುಸಿಯುತ್ತದೆ. ಜನ್ಮವೇ ಇಲ್ಲದದ್ದನ್ನು ಯಾರು ನಾಶ ಮಾಡಬಲ್ಲರು? ಸನಾತನವು ಬಟ್ಟೆ ಅಥವಾ ಗುರುತು ಅಲ್ಲ, ಅದೇ ಸನಾತನ ತತ್ವ. ಇಚ್ಛೆ ಹೇಳಿತು ನನ್ನದು ಮಾಡಿಕೋ, ಭಯ ಹೇಳಿತು ಎಲ್ಲ ಕಳೆದು ಹೋಗುತ್ತದೆ. ಅಹಂಕಾರ ಹೇಳಿತು ನಾನೇ ಶ್ರೇಷ್ಠ, ಇವುಗಳಿಂದಲೇ ಕಲಹ ಹುಟ್ಟಿತು. ಜಾತಿ ಗೋಡೆಯಾಗಿ ನಿಂತಿತು, ಹೆಸರುಗಳಿಂದ ಜಗಳ ಕಂಡೆವು. ಆದರೆ ಯಾವ ಪ್ರಾಣದಿಂದ ಎಲ್ಲರೂ ಜೀವಂತ, ಅದನ್ನು ಯಾರಾದರೂ ಹಂಚಿದರೆ. ಎತ್ತರ ಯಾರೂ ಇಲ್ಲ, ತಳ ಯಾರೂ ಇಲ್ಲ, ಉಸಿರು ಎಲ್ಲರಿಗೂ ಒಂದೇ ಸಮಾನ. ಎಲ್ಲರ ಜೀವನ ಸಾಗಿಸುವುದು ಅದೇ ಪರಮ ಸಾಕ್ಷಿ. ಧರ್ಮವು ನಿನ್ನನ್ನು ಒಂದಾಗಿಸದಿದ್ದರೆ ಅದು ಅಪೂರ್ಣ ಜ್ಞಾನ. ಮನ ಒಳಗೆ ಶಾಂತವಾದ ದಿನ, ಅದೇ ಸತ್ಯದ ಅರಿವು. ಪುಸ್ತಕ ದಾರಿ ತೋರಿಸಬಹುದು, ಆದರೆ ನಡೆಯುವುದು ನೀನೇ. ದೀಪ ಹೊರಗೆ ಹೊಳೆಯಬಹುದು, ಸೂರ್ಯ ಒಳಗೆ ಉದಯಿಸಬೇಕು. ಮನವಾಗಿ ಬದುಕುವವರೆಗೂ ಜಗತ್ತು ಸುಳ್ಳು ಕಾಣುತ್ತದೆ. ಒಳಗೆ ಸಾಕ್ಷಿ ಜಾಗೃತವಾದ ದಿನ, ನೀನೇ ಜಗದ ಮೂಲ ಕಾಣುತ್ತದೆ. ನಾನು ಬಿಡುತ್ತಿದ್ದಂತೆ ಭಯವು ಹೋಯಿತು, ನನ್ನದು ಬಿಡುತ್ತಿದ್ದಂತೆ ಲೋಕವು ಹೋಯಿತು. ಉಳಿದದ್ದು ಅಚಲವಾಗಿ ನಿಂತಿತ್ತು, ಕಾಲವು ಕದಿಯಲಾರದು. ಸನಾತನವು ಪೂಜೆ ಅಥವಾ ಪಂಥರವಲ್ಲ, ಒಂದು ಧರ್ಮ ಮಾತ್ರವಲ್ಲ. ಜೀವನದ ಪ್ರತಿಯೊಂದು ಉಸಿರಿನೊಳಗೆ ನಿಂತಿರುವುದು ಬ್ರಹ್ಮವೇ. ಯಾವುದು ಸದಾ ಇತ್ತು ಸದಾ ಇರುತ್ತದೆ, ಅದೇ ಸನಾತನ ತತ್ವ.